ಹಬ್ಬಗಳನ್ನು ಹಾಡಿನ ಮೂಲಕ ತೋರಿಸುತ್ತೇವೆ. ಶೈಲಪುತ್ರಿ ಬಂದಾಳೆ, ಪರ್ವತನ ಮಗಳು ಬಂದಾಳೆ, ಭಕ್ತರ ಮನದಲ್ಲಿ ಹರ್ಷದ ಬೆಳಕು ತಂದಾಳೆ ತಂದಾಳೆ. ಸಿಹಿ ನೈವೇದ್ಯ ಅರ್ಪಿಸೋಣ, ದೀಪ ಬೆಳಗಿಸಿ ಪೂಜೆ ಮಾಡೋಣ. ಬ್ರಹ್ಮಚಾರಿಣಿ ಬಂದಾಳೆ, ತಪಸ್ವಿನಿ ಬಂದಾಳೆ, ಪಾಯಸ ಕಡುಬು ಅರ್ಪಿಸೋಣ, ಸಂತೋಷದ ನಗು ಹಂಚೋಣ. ಚಂದ್ರಗಂಡ ಬಂದಾಳೆ, ಭಕ್ತರ ಹೃದಯದಲ್ಲಿ ನಿಂತಾಳೆ, ಧೂಪ ದೀಪ ಬೆಳಗಿಸೋಣ, ಗರ್ಭ ನೃತ್ಯದಲ್ಲಿ ಹರ್ಷಿಸೋಣ. ಕುಷ್ಮಾಂಡ ತಾಯಿ ಬಂದಾಳೆ, ಸೂರ್ಯನ ಬೆಳಕು ತಂದಾಳೆ, ಮಿರ್ಚಿ ಬಜ್ಜಿ ಅರ್ಪಿಸೋಣ, ದೇವಿ ರೂಪದಲ್ಲಿ ಅರ್ಪಿಸೋಣ. ಗಂಗ ಮಾತೆ ಬಂದಾಳೆ, ಮಗನ ತಾಯಿ ಬಂದಾಳೆ, ದೀಪದ ಜ್ಯೋತಿ ಬೆಳಗಿಸೋಣ, ಭಜನೆಯ ಹಾಡು ಹಾಡೋಣ. ಕಾತ್ಯಾಯನಿ ಬಂದಾಳೆ, ದುಷ್ಟರ ಸಂಹಾರಿ ಬಂದಾಳೆ, ಢೋಲ್ ಧಾಟಿಯ ತಾಳ ಹೊಡೆದು ಹರ್ಷದ ಹಬ್ಬವನ್ನು ಆಚರಿಸೋಣ. ಕಾಳ ರಾತ್ರಿ ಬಂದಾಳೆ, ಕಪ್ಪು ರೂಪದಿ ಬಂದಾಳೆ, ಭಯವನ್ನು ದೂರ ಮಾಡೋಣ, ಮಂಗಳ ಆರತಿ ಬೆಳಗಿಸೋಣ. ಮಹಾಗೌರಿ ಬಂದಾಳೆ, ಶುದ್ಧಿಯ ರೂಪ ತಂದಾಳೆ, ಹೂವಿನ ಅಲಂಕಾರ ಮಾಡೋಣ, ಉತ್ಸಾಹದಿಂದ ದಾಂಡಿಯಾಡೋಣ. ಸಿದ್ಧಿ ರಾತ್ರಿ ಬಂದಾಳೆ, ಭಕ್ತರಿಗೆ ಹರ್ಷ ತಂದಾಳೆ, ಮಹಿಷಾಸುರ ಮರ್ದಿನಿ ಜಯವಾಗಲಿ, ಜಯ ದುರ್ಗೆ ಜಯ ಕಾಳಿ ಜಯ ಜಗದಂಬೆ. ದೇವಿಯ ಆರಾಧನೆಗಾಗಿ ಕನ್ಯಾ ಪೂಜೆ ಮಾಡುವ ಸಂಪ್ರದಾಯವಿದೆ. ಇದು ಪವಿತ್ರತೆ, ಭಕ್ತಿ ಮತ್ತು ಶಕ್ತಿಯ ಸಂಕೇತ ಆಗಿದೆ. ದಾಂಡಿಯಾ ಎಂಬುದು ಕೇವಲ ನೃತ್ಯವಲ್ಲ, ಇದು ಭಕ್ತಿ, ಸಂತೋಷ ಮತ್ತು ಏಕತೆಯ ಸಂಕೇತ ಆಗಿದೆ. ಎಲ್ಲರೂ ಸೇರಿ ಈ ನವರಾತ್ರಿ ಹಬ್ಬವನ್ನು ಹರ್ಷದಿಂದ ಆಚರಿಸೋಣ ಬನ್ನಿ. ದಶಮಿಯ ದಿನ ಬನ್ನಿ ಹಂಚುವುದು ಒಗ್ಗಟ್ಟಿನ ಸಂಕೇತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಬನ್ನಿ ಕೊಟ್ಟ